ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್. ನೀವು ನೋಡ್ತಾ ಇದ್ದೀರಾ ಸ್ಟೂಡೆಂಟ್ ಸೊಲ್ಯೂಷನ್ ಯೂಟ್ಯೂಬ್ ಚಾನಲ್. ಎಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಎಸ್ ಎಲ್ ಸಿ ಪರೀಕ್ಷೆ 1 ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಮಾಹಿತಿ ಕೂಡ ಬಂದಿದೆ, ಅದನ್ನು ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ನ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. ಸಿಹಿ ಸುದ್ದಿ ಏನಂದರೆ, ಎಸ್ ಎಲ್ ಸಿ ಪರೀಕ್ಷೆ 1, ನೀವು ಪರೀಕ್ಷೆ 1 ಎಸ್ ಎಲ್ ಸಿ ಪರೀಕ್ಷೆ ಬರ್ತಿದ್ದೀರ ಅಂಥ ವಿದ್ಯಾರ್ಥಿಗಳಿಗೆ ಕೀ ಉತ್ತರ ಕೀ ಆನ್ಸರ್ ಬಂದ್ಬಿಟ್ಟು ಆಲ್ರೆಡಿ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ ಅಥವಾ ಪ್ರಕಟಣೆ ಕೂಡ ಮಾಡಿದ್ದಾರೆ, ನೋಡ್ಬೋದು. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ, ಕರ್ನಾಟಕ ಸೆಕೆಂಡರಿ ಎಜುಕೇಷನ್ ಎಕ್ಸಾಮಿನೇಷನ್ ಬೋರ್ಡ್, ಈ ವೆಬ್ಸೈಟಲ್ಲಿ ನೋಡ್ಬೋದು, ಅಫಿಷಿಯಲ್ ವೆಬ್ಸೈಟಲ್ಲಿ ನೋಡ್ಬೋದು. ಜೊತೆಗೆ ಇಲ್ಲಿ ಏನಾದ್ರು ಆಕ್ಷೇಪಣೆ ಇದ್ರೆ ಅದನ್ನು ಆಕ್ಷೇಪಣೆ ಸಲ್ಲಿಸೋದಕ್ಕೆ ಕಾಲಾವಕಾಶ ಕೂಡ ಬೋರ್ಡ್ ಹೊರಗೊಟ್ಟಿದ್ದಾರೆ. ಈ ಕುರಿತಂತೆ ಪ್ರಕಟಣೆ ಹೊರಡಿಸಿದ್ದಾರೆ. ನಿಮಗೇನಾದರೂ ಯಾರಾದರೂ ಆಕ್ಷೇಪಣೆ ಇದ್ದರೆ 8 ಸಂಜೆ 5 ವೆಬ್ಸೈಟಲ್ಲಿ ನೀವು ನಿಮ್ಮ ಮಾಹಿತಿಯನ್ನು ಎಂಟ್ರಿ ಮಾಡಿ, ಏನಾದರೂ ನಿಮ್ಮದು ನಿಮ್ಮ ಪ್ರಕಾರ ತಪ್ಪು ಅನಿಸಿದ್ರೆ ಅದನ್ನು ಹೇಳ್ಬೋದು. ನಂತರ ಇಲ್ಲಿ ಕೀ ಉತ್ತರ ಕೀ ಆನ್ಸರ್ ನೋಡುವ ವಿಧಾನ ಯಾವುದು ಅಂದರೆ, ವೆಬ್ಸೈಟಲ್ಲಿ ನೀವು ಡೌನ್ಲೋಡ್ ಆಗುತ್ತೆ, ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. KSEEAB.Karnataka.Government.in ವೆಬ್ಸೈಟಲ್ಲಿ ನೀವು ಭೇಟಿ ನೀಡಿ ನೀವು ಕೀ ಆನ್ಸರ್ಸನ್ನು ಕೂಡ ಪಡೆದುಕೊಳ್ಬೋದು. ಅಥವಾ ಆಕ್ಷೇಪಣೆಗೆ ಕೂಡ ಅಲ್ಲಿ ನಿಮಗೆ ಕೀ ಆನ್ಸರ್ ಸೆಲೆಕ್ಷನ್ ಆಪ್ಷನ್ ಇರುತ್ತೆ, ಅಲ್ಲಿ ನೀವು ಎಂಟ್ರಿ ಮಾಡೋ ಮೂಲಕ ಮಾಡ್ಬೋದು. ಅಲ್ಲಿ ಆನ್ಲೈನ್ ಅಬ್ಜೆಕ್ಷನ್ ಇದೆ, ನಿಂದೇನಾದರೂ ಅಬ್ಜೆಕ್ಷನ್ ಇದೆ ನೋಡ್ಬೋದು. ನಂತರ ಇದು ಬಂದ್ಬಿಟ್ಟು ಕೀ ಆನ್ಸರ್ ಕೂಡ ಆಫೀಷಿಯಲ್ ಪ್ರಕಟಣೆ ಮಾಡಿದ್ದಾರೆ, ಆಕ್ಷೇಪಣೆ ಸಲ್ಲಿಸ್ಬೋದು. ಪ್ರತಿ ಫಲಿತಾಂಶ ಬಂದ್ಬಿಟ್ಟು ಮೇ 1st ವೀಕಿಂದ 3rd ವೀಕ್ವರೆಗೂ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳಿದ್ದಾರೆ. ವ್ಯಾಲ್ಯೇಷನ್ ಬಂದ್ಬಿಟ್ಟು ಇದೇ April 15 SSC ಪರೀಕ್ಷೆದು ವ್ಯಾಲ್ಯೇಷನ್ ಕೂಡ ಶುರು ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಮಾಹಿತಿಗಳು ಕೊಟ್ಟಿದ್ದಾರೆ. ಪರೀಕ್ಷಾ ಕೇಂದ್ರದ ಸುತ್ತಮುತ್ತ ಹೆಂಗಿರಬೇಕು, ಸಾರಿ ವ್ಯಾಲ್ಯೇಷನ್ ಕೇಂದ್ರ ಸುತ್ತಮುತ್ತ ಹೆಂಗಿರಬೇಕು, ರಾಜಕೀಯ ವ್ಯಕ್ತಿಗಳು ಅಲ್ಲೋಗಿರೋದಿಲ್ಲ, ಏನೇನು ಫೆಸಿಲಿಟಿ ಇರಬೇಕಂತ ಸೂಚನೆ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಫಲಿತಾಂಶ ಬರುತ್ತೆ ನಿಮಗೆ. 3 ಪರೀಕ್ಷೆ ಇರೋ ಕಾರಣ ಬೇಗ ಫಲಿತಾಂಶ ಕೊಡಲೇಬೇಕಾಗುತ್ತೆ. ರೀಸನ್ ಇಷ್ಟೇ, ಬೇಗ ಫಲಿತಾಂಶ ಕೊಟ್ಟು ನೆಕ್ಸ್ಟ್ ಪರೀಕ್ಷೆ 2, 3 ಬೇಗ ಮುಗಿಸ್ಬೇಕಾಗುತ್ತೆ, ಯಾಕಂದರೆ ನೆಕ್ಸ್ಟ್ PUC ಹೋಗಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಇದನ್ನು ಪ್ರಕಟಣೆ ಮಾಡಿದ್ದಾರೆ. ಈಗ ಅಫಿಷಿಯಲಾಗಿ ಕೀ ಆನ್ಸರ್ ಕೂಡ ಪ್ರಕಟಣೆ ಮಾಡಿದ್ದಾರೆ. ಇದೇ ರೀತಿ ನಮ್ಮ ಮುಖ್ಯವಾದ ಮಾಹಿತಿ ಎಲ್ಲ SSC ವಿದ್ಯಾರ್ಥಿಗಳಿಗೆ. ಇದೇ ರೀತಿ ಮಾಹಿತಿ ಬೇಕಾದ್ರೆ ನಮ್ಮನ್ನು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ನಮ್ಮ ಮಾಹಿತಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಟಿಲ್ ಲೇಟ್.